ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡದಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ. ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡದಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ. ಕನ್ನಡ ಎಂಬ ಹೆಸರೇ ಒಂದು ಚೈತನ್ಯದ ಚಿಲುಮೆ, ಹುದುಗಿದೆ ಆ ಪದದಲ್ಲಿ ಮಹಾದ್ಭುತ ಮಾಂತ್ರಿಕ ಶಕ್ತಿ. ಕೇಳಿದವರ ಹೃನ್ಮನಗಳನ್ನು ಸೂರೆಗೊಳ್ಳುವ ಸಂಮೋಹನ ಶಕ್ತಿಯೂ ಅದಕ್ಕಿದೆ. 2,000 ವರ್ಷಗಳಿಗೂ ಮಿಗಿಲಾದ ಉಜ್ವಲ ಇತಿಹಾಸವನ್ನುಳ್ಳ ನಾಡು. ಈ ಅಪೂರ್ವ ಘಟನೆಯನ್ನು ಕೇಳಿ. ಕ್ರಿಸ್ತ ಶಕ ಸುಮಾರು 325 ಹೊತ್ತಿನಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಅಗ್ರಹಾರದಲ್ಲಿ ಬ್ರಾಹ್ಮಣ ಯುವಕನೋರ್ವನಿದ್ದ. ಜನ ಆತನನ್ನು ಪ್ರೀತಿಯಿಂದ ಶರ್ಮಾ ಎಂದು ಕರೆಯುತ್ತಿದ್ದರು. ಅವನು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ತಮಿಳುನಾಡಿನ ಕಂಚಿಗೆ ಹೋದನು. ಒಮ್ಮೆ ಅಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಕ್ಷತ್ರಿಯರಾದ ಪಲ್ಲವರಿಂದ ಅವಮಾನಿತನಾದನು. ಶರ್ಮಾ ತನಗಾದ ಅಪಮಾನದಿಂದ ಕುಗ್ಗಿ ಹೋಗಲಿಲ್ಲ. ಸ್ವಾಭಿಮಾನದ ಸಿಂಹವಾದ ಕ್ಷತ್ರಿಯರಾದ ಪಲ್ಲವರಿಗೆ ಪ್ರತೀಕಾರದ ಪಾಠ ಕಲಿಸಲು ತನ್ನ ಬ್ರಾಹ್ಮಣ್ಯವನ್ನೇ ತ್ಯಜಿಸಿದ. ತಾನು ಕ್ಷತ್ರಿಯನಾದ. ಶರ್ಮಾ ಎಂಬ ಹೆಸರು ಬದಲಿಸಿ ವರ್ಮನಾದ. ದರ್ಬೆ ಹಿಡಿಯುವ ಕೈಯಲ್ಲಿ ಕನ್ನಡದ ಖಡ್ಗ ಹಿಡಿದ. ಬಳ್ಳಾರಿ ಜಿಲ್ಲೆಯಲ್ಲಿ ನೆಲೆಸಿ ಅಭಿಮಾನಿ ಗೆಳೆಯರ ಬಳಗ ಕಟ್ಟಿದ. ಯುದ್ಧ ಮಾಡುವ ಕಲೆಯನ್ನು ಕಲಿಸಿದ. ಅಭಿಮಾನಿ ಮಿತ್ರರನ್ನು ಸ್ವಾಭಿಮಾನಿಗಳನ್ನಾಗಿ ಪರಿವರ್ತಿಸಿದ. ಅವರಲ್ಲಿ ಕನ್ನಡತನ ಬಿತ್ತಿದ. ಅವರೊಡಗೂಡಿ ಕಂಚಿ ನಗರಕ್ಕೆ ಮುತ್ತಿಗೆ ಹಾಕಿದ. ಪಲ್ಲವರೊಡನೆ ಯುದ್ಧ ಮಾಡಿದ. ಪರಾಕ್ರಮ ಪ್ರದರ್ಶಿಸಿ ಪಲ್ಲವರನ್ನು ಸೋಲಿಸಿದ. ಅಷ್ಟಕ್ಕೆ ತೃಪ್ತನಾಗದೆ ಅಪಮಾನ ಮಾಡಿದ ಪಲ್ಲವರ ಕೈಯಲ್ಲೇ ಪಟ್ಟಾಭಿಷೇಕ ಮಾಡಿಸಿಕೊಂಡು ಸನ್ಮಾನಿತನಾದ. ಆತ ಅವಮಾನವನ್ನು ಎದುರಿಸಿ ಸನ್ಮಾನವನ್ನು ಮಾಡಿಸಿಕೊಂಡಿದ್ದು ಸ್ವಾಭಿಮಾನದಿಂದ. ಶರ್ಮನಾಗಿದ್ದವನು ವರ್ಮನಾಗಿ ಕರ್ನಾಟಕಕ್ಕೆ ಸಾಮ್ರಾಟನಾದವನು ಬೇರಾರೂ ಅಲ್ಲ, ಅವನೇ ಇತಿಹಾಸ ಪುರುಷ ವೀರ ಕನ್ನಡಿಗ ಮಯೂರ. ವೀರ ಕನ್ನಡಿಗ ಮಯೂರ. ಕನ್ನಡ ಕವಿಗಳ ಸಾಲುಗಳು ನಿನ್ನ ಕಣ್ಣಿಗೆ ಕಾಡಿಗೆಯು, ಜ್ಞಾನಪೀಠದ ಗೌರವವು ತಾಯೇ ನಿನಗೆ ಸಿಂಧೂರವು. ಜನಪದ ಕಲೆಗಳ ಸಿಂಚನವೇ ಕನ್ನಡಾಂಬೆಯ ಕೈಬಳೆಯು, ಮನುಕುಲ ಮೆಚ್ಚುವ ನಾಟ್ಯ ಕಲೆ ಅವಳ ಕಾಲ್ಗಳಿಗಂದುಗೆಯು. ಮಲೆನಾಡ ಹಸಿರಸಿರಿ ನಿನ್ನ ಒಡಲಿಗೆ ಉಡುಗೆಗಳು, ಶಿಲ್ಪಿಗಳ ಶಿಲ್ಪಕಲೆ ಮಾತೆ ನಿನಗೆ ಒಡವೆಗಳು. ಕ್ಷಮಿಸುವ ಮನುಜನೇ ಕನ್ನಡ ಮಣ್ಣಲಿ ಸ್ವರ್ಗವ ಕಾಣುವೆ ನನ್ನ ಈ ಮಣ್ಣಲಿ, ಪುಣ್ಯದ ಮಣ್ಣಲಿ. ಓ ಸುಂದರ ಅರಣ್ಯ ಧಾಮಗಳು ಕನ್ನಡಾಂಬೆಯ ಕೇಶಗಳು, ನೇಗಿಲ ಯೋಗಿಯ ಬೆಳೆಯಲ್ಲ ಅವಳ ಮುಡಿಗೆ ಕುಸುಮಗಳು. ಹರಿಯುವ ನದಿಯ ನೀರಲ್ಲ ಅವಳ ಎದೆಯ ಅಮೃತವು, ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು. ಈ ನಾಡ ಶ್ರೀಗಂಧ ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ ಕೈವಾರ ಕೋಲೆ ಜುಮುಗಿ ಮೂಗುತಿಯು. ಚಿತ್ತರೆ ಬದುಕುನಿ ನನ್ನ ಈ ಮಣ್ಣಲಿ, ಬಂದರೂ ಹೆಮ್ಮೆಯೇ ಕನ್ನಡ ಮಣ್ಣಲಿ, ಧರ್ಮದ ತೌರಲಿ. ಸುಲಿದ ಬಾಳೆಯ ಹಣ್ಣಿನಂದರಿ, ಕಳಿ
ಹರಿದ ಸಿವುರಿನ ಕಬ್ಬಿನಂದದಿ ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ ಕನ್ನಡವನ್ನು 5.5 ಕೋಟಿ ಕನ್ನಡಿಗರಾಡುತ್ತಿದ್ದಾರೆ. ಭಾರತ ಸಂವಿಧಾನವು ನಮ್ಮ ಕನ್ನಡವನ್ನು ರಾಷ್ಟ್ರ ಭಾಷೆ ಎಂದು ಗೌರವಿಸಿದೆ. ಆದರೆ ನಮ್ಮ ಕನ್ನಡಿಗರೇ ಪ್ರಾಂತೀಯ ಭಾಷೆ ಎಂಬ ಕೀಳರಿಮೆಯಲ್ಲಿ ನೆರಳುತ್ತಿದ್ದಾರೆ. ಇದೊಂದು ಅಕ್ಷಮ್ಯ ಅಪರಾಧ. ಇನ್ನಾದರೂ ಕನ್ನಡ ಒಂದು ರಾಷ್ಟ್ರ ಭಾಷೆ, ಅದು ಈ ನಾಡಿನ ಸಾರ್ವಭೌಮ ಭಾಷೆ ಎಂದು ತಿಳಿಯೋಣ. ಬ್ರಿಟಿಷರ ಒಡೆದು ಆಳುವ ನೀತಿಯಿಂದ ಕರ್ನಾಟಕ ಹರಿದು ಹಂಚಿ ಹೋಯಿತು. ಸ್ವಾತಂತ್ರ್ಯಾನಂತರ ಕರ್ನಾಟಕದ ಏಕೀಕರಣಕ್ಕಾಗಿ ದೊಡ್ಡ ಹೋರಾಟವೇ ನಡೆಯಿತು. ಆಲೂರು ವೆಂಕಟರಾವ್, ಸಿದ್ದಪ್ಪ ಕಂಬಳಿ, ಡೆಪ್ಯೂಟಿ ಚನ್ನಬಸಪ್ಪ, ಪಟ್ಟದ ದೇವರು, ಎಸ್ ನಿಜಲಿಂಗಪ್ಪ, ಕೆಂಗಲ್ ಹನುಮಂತಯ್ಯ, ಆರ್ ದಿವಾಕರ್, ಜಿನರಾಜ ಹೆಗಡೆ, ಕೆಎಫ್ ಪಾಟೀಲ್, ಅಂದಾನಪ್ಪ ದೊಡ್ಡಮೇಟಿ, ಜಯದೇವಿ ತಾಯಿ ಲಿಗಾಡೆ, ಹುತಾತ್ಮ ರಂಜಾನ್ ಸಾಬ್, ಕೆಆರ್ ಕಾರಂತ, ತೀತಾ ಶರ್ಮಾ, ಹುಯಿಲಗೊಳ ನಾರಾಯಣರಾವ್, ಬಿ ಶಿವಮೂರ್ತಿ ಶಾಸ್ತ್ರಿ ಮೊದಲಾದವರು ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದರು. ಚಳವಳಿ ಹುಡಿ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಡಾಕ್ಟರ್ ಅನಾ ಕೃಷ್ಣರಾಯರು, ಚನ್ನವೀರ ಕಲ್ಯಾಣ ಶೆಟ್ಟಿ, ದೇವೇಂದ್ರ ಕುಮಾರ ಹಕಾರಿ, ಗಳಗನಾಥರು, ಕೆರೂರು ವಾಸುದೇವರಾವ್, ರಾಮಣ್ಣ